ಪದ್ಯ ಬರೆಯುತ್ತಿದ್ದೆ ಎನ್ನುವುದನ್ನೇ ಮರೆತು ಬಿಟ್ಟಿದ್ದೇನೆ. ಪದ್ಯ ಬರೆಯುತ್ತಿದ್ದೆ ಎನ್ನುವುದನ್ನೇ ಮರೆತು ಬಿಟ್ಟಿದ್ದೇನೆ. ಹುಡುಕಾಡುತ್ತಾ ಹೊಸ ಜಾಡುಗಳ ಬೇರು ಬಿಗಿಯಾಗಿಸುವುದರ ದ್ವಂದ್ವದೊಳಗೆ. ಹುಡುಕಾಡುತ್ತಾ ಹೊಸ ಜಾಡುಗಳ ಬೇರು ಬಿಗಿಯಾಗಿಸುವುದರ ದ್ವಂದ್ವದೊಳಗೆ. ಈಗೀಗ ಹೆಚ್ಚೇ ಮಾತಾಡುತ್ತೇನೆ. ಸರಿಯೋ ತಪ್ಪೋ ಆಲೋಚನೆಗಳ ನಡುವೆ ಅಲ್ಲಲ್ಲಿ ಕಳೆದು ಹೋಗಿ ಇಲ್ಲೆಲ್ಲೋ ಹುಡುಕಿಕೊಂಡು ಮುಲಾಜಿಗೆ ಸಿಕ್ಕ ಗಾಳಿಪಟದಂತೆ. ಈಗ ಕಾಡುವುದಿಲ್ಲ ಯಾವುದೂ ಹೆಚ್ಚಾಗಿ ಗೋ ವಿತ್ ಫ್ಲೋ ಎನ್ನುವ ರೋಗ ಇಂಚಿಂಚಾಗಿ ತಿನ್ನುತ್ತಿದೆ ನನ್ನೊಳಗಿನ ನನ್ನ. ಗೋ ವಿತ್ ಫ್ಲೋ ಎನ್ನುವ ರೋಗ ಇಂಚಿಂಚಾಗಿ ತಿನ್ನುತ್ತಿದೆ ನನ್ನೊಳಗಿನ ನನ್ನ. ಪದ್ಯ, ಪ್ರೇಮ, ಪ್ರಣಯ, ಕಾಲಾಹರಣದ ಪ್ರಲಾಪಗಳೆನ್ನುವ ಅರಿವು ಮರೆಯದಂತೆ ತಡೆ ಹಿಡಿದಿದೆ ಹಳೆ ಪುಟಗಳ ತಿರುವಿ ಹಾಕುವ ಬುಲಾವನ್ನು. ಹೊಸ ಪದ್ಯವೊಂದನ್ನು ಬರೆಯಲೇಬೇಕೆನಿಸಿದರು ಸಹಿಯ ಹೊರತು ಶಾಹಿ ಒಪ್ಪುತ್ತಲೇ ಇಲ್ಲ ಯಾವುದಕ್ಕೂ. ಇನ್ನೊಂದಷ್ಟು ದೂರ ನಡೆಯ ಬಯಸಿದರೂ ಮನಸ್ಸು ಒಳಗೊಳಗೆ ಹಳೆತನಕ್ಕೆ ತೆರೆದರೆ ಹೊಸಕಿ ಹೋಗುವ ಭಯ. ಇನ್ನೊಂದಷ್ಟು ದೂರ ನಡೆಯ ಬಯಸಿದರೂ ಮನಸ್ಸು ಒಳಗೊಳಗೆ ಹಳೆತನಕ್ಕೆ ತೆರೆದರೆ ಹೊಸಕಿ ಹೋಗುವ ಭಯ. ಹೊಸತನಕ್ಕೆ ಅಂಟಿಕೊಂಡರೆ ತುಕ್ಕು ಹಿಡಿಯುವ ಆತಂಕ. ಥ್ಯಾಂಕ್ ಯು. ಇವತ್ತು ಬಜೆಟ್ನ ಬೆಳಿಗ್ಗೆಯಿಂದ ಕೇಳಿಸ್ಕೊಳ್ತಿದ್ದೆ. ನನಗೆ ತುಂಬ ಸಮಾಧಾನ ಅಂತ ಅನಿಸಿದ್ದು ರೋಹಿತ್ ವೇಮುಲ ಆ್ಯಕ್ಟನ್ನು ಜಾರಿ ಮಾಡೋದಕ್ಕೆ ತೆಗೆದುಕೊಂಡಿರುವಂಥ ನಿರ್ಧಾರ. ರೋಹಿತ್ ವೇಮುಲನಷ್ಟೇ ನನಗೆ ಪದೇ ಕಾಡುವ ಮತ್ತು ಯಾವಾಗಲೂ ಒಂದ್ಸತಿ ಏನೋ ಗುಂಗಲ್ಲಿದ್ದಾಗ ಒಂಚೂರು ನೆಮ್ಮದಿ ನಿದ್ರೆ ಮಾಡೋಣ ಅಂತಂದಾಗಲೂ ಇವತ್ತಿಗೆ ನನಗೆ ತುಂಬ ಕಾಡುವಂಥ ವ್ಯಕ್ತಿ ಅಂತ ಅಂದರೆ ಉಮರ್ ಖಾಲಿದ್. ಸೊ 2025ರಲ್ಲಿ ನಾನು ಲಾಸ್ಟ್ ಇಯರ್ ಉಮರ್ ಬರ್ಡೇ ದಿನ ಬರೆದಂಥ ಒಂದು ಪದ್ಯ. ಅವಮಾನಗಳು ಹೊಸದೇನಲ್ಲ ಸಾಬರಿಗೆ ಜಗದಗಲಕ್ಕೂ. ಉಮರ್ ಕನಸು ಕಾಣುವುದು ಅಪರಾಧವಿಲ್ಲಿ, ಹುಟ್ಟಿನ ಮೂಲ ಹುಡುಕಿ ಸರಿಯಾಗಿ ಜಡಿಯುತ್ತಾರೆ. ಬಡವರ ಪರ ಧ್ವನಿ ಎತ್ತುವುದು ಅಪರಾಧವಾಗಿ ಬಹಳ ಕಾಲವಾಯಿತು. ಉಮರ್, ನಿನಗಲ್ಲಿ 4 ಗೋಡೆಗಳೊಳಗೆ ಸಜೆ, ನಮಗಿಲ್ಲಿ ಬಯಲೊಳಗು. ದ್ವೇಷಕ್ಕೆ ಪ್ರೇಮವೇ ಉತ್ತರ. ಲಾಠಿಯನ್ನು ತ್ರಿವರ್ಣದಿಂದಲೇ ಎದುರಿಸಬೇಕು. ಉಮರ್, ಎಷ್ಟು ಹೊಳಹುಗಳನ್ನು ಕೊಟ್ಟೆ ನಿನ್ನ ಹೋರಾಟಕ್ಕೆ. ಕ್ಷಮಿಸು, ಈಗ ನಮ್ಮ ಗಂಟಲ ಪಸೆಯಾರಿದೆ. ನೀನೊಂದು ಪುಟ್ಟ ಗುಬ್ಬಿ ಆಜಾದಿ ಘೋಷಣೆ ಕೂಗುವ ಗಾಂಧಿ ನೀನು. ಉಮರ್, ನಾಳೆ ಗೋಡೆಗಳು ಸಾಕ್ಷಿ ನುಡಿಯಬಹುದು ಪ್ರತಿ ರಾತ್ರಿ ನೀನು ಕನವರಿಸಿದ ನೊಂದವರ ನೋವಿನದ್ದು. ನಾಳೆ ಬಾ ಬೋರ್ಡು ನಿನಗಾಗಿಯೇ ಕೆತ್ತಿಸಿದ್ದಾರಂತೆ ಆಳುವವರ ಆಳುಗಳು. ನಾಳೆ ಬಾ ಬೋರ್ಡು ನಿನಗಾಗಿಯೇ ಕೆತ್ತಿಸಿದ್ದಾರಂತೆ ಆಳುವವರ ಆಳುಗಳು. ಉಮರ್, ನಿನ್ನೆ ಇಂದು ನಾಳೆ ದಿನಗಳಷ್ಟೇ ಕಳೆಯುತ್ತಿವೆ, ಕಿವಿಗಳು ಸತ್ತಿವೆ. ದಾಸ್ಯವನ್ನೇ ಅಪ್ಪಿ ಎಂಜಲಿಗಾಸೆ ಪಟ್ಟವರಿಗೆ ಸ್ವಾತಂತ್ರ್ಯ ಸದಾಕಾಲ ಅಪಥ್ಯ. ಸದಾಕಾಲದ ಅಪಥ್ಯ. ಉಮರ್, ನೀನೊಂದು ಉಲ್ಕೆ ಕಾಡುತ್ತೀಯ ನಿನ್ನ ಹೆಸರಿನಂತೆ. ಉಮರ್, ಚಿರಾಯುವಾಗಿ. ಥ್ಯಾಂಕ್ ಯು ಸೋ ಮಚ್.